ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಮೈ ಚಾನಲ್ ಹೌಸ್ ವೈಫ್ ವುಮನ್ ಕನ್ನಡ ವ್ಲಾಗ್ಸ್. ಹಾಗೆ ಈಗ ಟೈಮ್ ಬಂದು 9:30 ಆಗಿದೆ. ಈಗ ಬಸ್ ಕೂಡ ಇಳ್ದು ಈಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಬಸ್ಸೆಲ್ಲ ಇಳ್ದು ಬಂದಾಯಿತು. ಈಗ ನೆಕ್ಸ್ಟು ನಾನು ಈ ರೋಡಲ್ಲಿ ನಡ್ಕೊಂಡು ಹೋಗಬೇಕು. ತೋರಿಸ್ತೀನಿ ಬನ್ನಿ ಯಾವ ರೀತಿ ಇದೆ ರೋಡು ಇಲ್ಲಿ ಅಂತ. ಹಾಗೆ ಬೆಳಗ್ಗೆ ಏನೇನು ರೆಸಿಪೀಸ್ ಮಾಡಿದೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬೆಳಗ್ಗೆ 7 ಗಂಟೆ ಆಗಿತ್ತು. ಸೊ ಸ್ವಲ್ಪ ಇವತ್ತು ನಾನು ಲೇಟಾಗಿ ಎದ್ದೆ. ಯಾಕೆ ಅಂದರೆ ಕಾರಣ ನನ್ನ ಮಗ 4 ಗಂಟೆಗೆ ಅವನು ಕೂಡ ಎಬ್ಬರಿಸಿದ್ದ. 4 ಗಂಟೆಗೆ ಎದ್ದು 5:00 ಆಟ ಆಡಿಕೊಂಡು ಇದ್ದ. ಸೊ ಅದರಿಂದ ಅದಾದಮೇಲೆ ನಾನು ಅವನ್ನ ಮಲಗಿಸ್ತಾ ನನಗೂ ಕೂಡ ನಿದ್ದೆ ಬಂದ್ಬಿಡ್ತು. ಅದಾದಮೇಲೆ 7 ಗಂಟೆಗೆ ಎಚ್ಚರ ಆಯಿತು. ಆ್ಯಕ್ಚುಲಿ 5 ಗಂಟೆಗೆ ಎದ್ದೋಳು, 7 ಗಂಟೆಗೆ ಎದ್ದಿದ್ದೀನಿ ಇವತ್ತು. ಯಾವತ್ತೂ ಆ ತಪ್ಪು ನೀವು ಮಾಡೋಕ್ಕೆ ಹೋಗಬೇಡಿ. ಯಾವತ್ತೂ ನೀವು ಎದ್ದ ಮೇಲೆ ಪುನಃ ಮಲ್ಗಕ್ಕೆ ಹೋಗಬೇಡಿ. ಆ ರೀತಿ ಮಾಡೋದ್ರಿಂದ ಹಿಂಗಾಗತ್ತೆ. ಸೊ ಅದರಿಂದ ಈಗ ಮೊಳಕೆ ಕಾಳು ಸಾಂಬಾರನ್ನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಮೊಳಕೆ ಕಾಳು ಸಾಂಬಾರಿಗೆ ಏನೇನು ಬೇಕು ಅನ್ನೋದನ್ನ, ಹಾಗೆ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಂಬರೋಣ. ಈಗ ನಾನು ನೈಟೇ ಮೊಳಕೆ ಕಟ್ಟಿ ಇಟ್ಟಿದ್ದೆ. ಸೊ ಅದನ್ನು ಅದು ಚಿಕ್ಕ ಚಿಕ್ಕದಾಗಿ ಬಂದಿದೆ. ಸೊ ಅಷ್ಟೇ ಈಗ ಸದ್ಯಕ್ಕೆ ಆಗಲಿ ಅಂದ್ಬಿಟ್ಟು ನಾನು ಅದನ್ನೇ ಮಾಡ್ತಾಯಿದ್ದೀನಿ. ತರಕಾರಿಗಳು ಕೂಡ ಖಾಲಿಯಾಗಿತ್ತು. ಸೊ ತಂದಿರಲಿಲ್ಲ, ನಿನ್ನೆ ಹಸ್ಬೆಂಡ್ಗೆ ಹೇಳಿದ್ದೆ, ಅವರು ಮರೆತು ಬಂದಿದ್ದರು. ಸೊ ಅದರಿಂದ ಅದನ್ನೇ ಮಾಡ್ತಾಯಿದ್ದೀನಿ. ಈಗ ಫಸ್ಟು ಇದಕ್ಕೆ ನಾನು ಈರುಳ್ಳಿ ಹಾಗೆ ಸ್ವಲ್ಪ ಕರಿಬೇವು ಹಾಕಿ ಹಾಗೆ ಎಣ್ಣೆಯಲ್ಲಿ ಫ್ರೈ ಮಾಡಿ ಕಾಳನ್ನು ಚೆನ್ನಾಗಿ ಫ್ರೈ ಮಾಡಿ ಆಮೇಲೆ ನೀರು ಹಾಕಿ ಅದನ್ನು ಒಂದು ಕೂಗು ಕೂಗಿಸ್ಕೊಬೇಕಿತ್ತು. ಆದರೆ ನಾನು ಅದನ್ನು ಮರೆತು ಬೇಗ ಟೈಮ್ ಆಗಿರೋದ್ರಿಂದ, ಆ್ಯಕ್ಚುಲಿ ನಾನು 8:30 ನಾನು ಬಸ್ ಸ್ಟಾಪಲ್ಲಿರಬೇಕು. ಸೊ ಅದರಿಂದ 7 ಗಂಟೆಗೆ ಎದ್ದಿರೋದ್ರಿಂದ ತುಂಬ ಕಷ್ಟ ಆಯಿತು. ಈಗ ಹಾಗೆ ನಾನು ನೀರು ಹಾಕಿ ಜೊತೆಗೆ ವೀಡಿಯೋಸ್ ಕೂಡ ಮಾಡ್ಕೊತಿದ್ದೆ. ಸೊ ಅದರಿಂದ ತುಂಬ ಗಡಿಬಿಡಿ ಆಯಿತು ಬೆಳಗ್ಗೆ. ಈಗ ಸಾಂಬಾರ್ಗೆ ಏನೇನು ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಮೀಡಿಯಮ್ ಸೈಜ್ 3 ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ 1/2 ಕಪ್ಪಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. 2 ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. 2 ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ 3 ಲವಂಗ, 2 ಹೆಸಳು, ಚಕ್ಕೆ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಜೊತೆಗೆ ನಾನಿಲ್ಲಿ ಶುಂಠಿ ಬೆಳೆಸಬೇಕಿತ್ತು. ಶುಂಠಿ ಖಾಲಿಯಾಗಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು. ಸೊ ಅದನ್ನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಹುರ್ಕೊಳ್ಳೋಣ. ಸ್ವಲ್ಪ 1 ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ನೀಟಾಗಿ ಹುರ್ಕೊಳ್ಳೋಣ. ಅದು ಹುರಿಯೋದ್ರಿಂದ ಚೆನ್ನಾಗಿ ಬರುತ್ತೆ ಸಾಂಬಾರು. ಹಸಿದೆ ಹಾಕೋದಕ್ಕಿಂತ ಈ ರೀತಿ ಹುರಿದೆ ಹಾಕಿದ್ರೆ ಚೆನ್ನಾಗಿ ಬರುತ್ತೆ. ರಾ ಸ್ಮೆಲ್ ಕೂಡ ಇರಲ್ಲ ಜಾಸ್ತಿ. ಹಾಗೆ ಇದಿಷ್ಟು ನಾನು ಪೇಸ್ಟ್ ಮಾಡೋದಕ್ಕೆ ಹಾಕ್ಕೊತಾ ಇದ್ದೀನಿ ಜಾರಿಗೆ. ಇದು ಮಟನ್ ಮಸಾಲ ಸಾಂಬಾರ್ ರೀತಿ, ಅದು ಫ್ಲೇವರ್ ಕೊಡುತ್ತೆ, ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಶುಂಠಿ ಖಾಲಿಯಾಗಿರೋದ್ರಿಂದ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು, ಅದನ್ನೇ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆಲ್ರೆಡಿ ಬೆಳ್ಳುಳ್ಳಿ ಹಾಕಿದ್ದೀವಿ. ಸೊ ಅದರಿಂದ ಹಾಗೆ ರುಬ್ಬೋದಕ್ಕೆ 1.5 ಸ್ಪೂನಷ್ಟು ಧನಿಯಾ ಪೌಡರ್, 1 ಸ್ಪೂನಷ್ಟು ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಈಗ ಹುರಿದಿಟ್ಕೊಂಡಿರೋಂತಹ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಕೂಡ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಬೇಕಾಗತ್ತೆ. ಈಗ ಕಾಳೆಲ್ಲ ಚೆನ್ನಾಗಿ ಬೆಂದಿದೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನಾವು ಬೇಯಿಸ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಬೆಂದರೆ ಸಾಕು. ಈಗ ಇದಕ್ಕೆ 1 ಬದನೆಕಾಯಿ ಹಾಗೆ 1 ಆಲೂಗಡ್ಡೆನ ಸಣ್ಣಕ್ಕೆ ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ಹಾಗೆ ತುಂಬ ಗಡಿಬಿಡಿ ಇತ್ತು. ಜೊತೆಗೆ ನನ್ನ ಮಗ ಕೂಡ ಬೆಳಗ್ಗೆ ಎತ್ಕೊಂಡೇ ಮಾಡಬೇಕಾಗಿತ್ತು. ಸೊ ಅದರಿಂದ ಆ ರೀತಿ ಮಾಡ್ತಾಯಿದ್ದ, ಇವತ್ತು ಆಟ ಮಾಡ್ತಿದ್ದ. ಜೊತೆಗೆ ಟೈಮ್ ಕೂಡ ಆಗಿತ್ತು, ಜೊತೆಗೆ ಅವನು ಬೇರೆ ಇದು ಮಾಡ್ತಿದ್ದ. ಸೊ ತುಂಬ ಕಷ್ಟ ಆಯಿತು. ಈಗ ರುಬ್ಬಿಟ್ಟಿರುವಂತಹ ಮಸಾಲ ಕೂಡ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು 1 ವಿಷಲ್ ಹಾಕಿದ್ರೆ ಸಾಕು. ಹಾಗೆ ಇದಕ್ಕೆ ಎಷ್ಟು ನೀರು ಬೇಕು ನಮಗೆ, ಈ ಸಾಂಬಾರು ಬಂದು ಸ್ವಲ್ಪ ಜಾಸ್ತಿ ತಿಕ್ಕಾಗಿರಬಾರ್ದು, ಸ್ವಲ್ಪ ನೀರಂಗಿದ್ರೂ ಕೂಡ ಇದು ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರ್ದು. ಈಗ ಅದಕ್ಕೆ ಉಪ್ಪು ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಹಾಕ್ಕೊಳ್ಳೋಣ.
ಉಪ್ಪು ಖಾರ ಎಲ್ಲ ಎಷ್ಟು ಬೇಕು ಅನ್ನೋದನ್ನ ಈಗಲೇ ಆ್ಯಡ್ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ ಸಾಂಬಾರಿಗೆ. ಈಗ ಇದನ್ನು ನಾನು ಒಂದು ವಿಷಲ್ನ ಹಾಕ್ಕೊತಾ ಇದ್ದೀನಿ. ಯಾವತ್ತೂ ಅಷ್ಟೇ, ನೀವು ಕುಕ್ಕರಲ್ಲಿ ಸಾಂಬಾರು ಮಾಡಿದ್ರೆ ಕುಕ್ಕರ್ ವಿಷಲ್ಲೆಲ್ಲ ಇಳಿದ್ಮೇಲೆ ಅದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಕುದಿಸಿದ್ರೇ ಅದು ಟೇಸ್ಟ್ ಬರೋದು. ಸೊ ಒಂದೇ ಸಲ ನಾವು ಸಾಂಬಾರು ಮಾಡಿದ ತಕ್ಷಣ ಅದನ್ನು ಹಾಕ್ಕೊಂಡು ತಿಂದರೆ ಚೆನ್ನಾಗಿರಲ್ಲ, ಅಷ್ಟು ಟೇಸ್ಟ್ ಇರಲ್ಲ. ಸೊ ಅದನ್ನು ಚೆನ್ನಾಗಿ ಕುದಿಸ್ಬೇಕಾಗತ್ತೆ. ಹಾಗೆ ಅದಕ್ಕೆ ಒಗ್ಗರಣೆ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಹಾಗೆ ಕರಿಬೇವು ಸಾಸಿವೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ನೋಡಿ, ನಮ್ಮ ಮೊಳಕೆ ಕಾಳು ಸಾಂಬಾರು ರೆಡಿ ಇದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಇವತ್ತು ದೋಸೆನ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು. ದೋಸೆನೂ ಚೆನ್ನಾಗಿರುತ್ತೆ ಈ ಸಾಂಬಾರಿಗೆ. ಹಾಗೆ ಚಪಾತಿ, ಹಾಗೆ ಮುದ್ದೆ, ರೈಸು, ಪ್ರತಿಯೊಂದಕ್ಕೂ ಚೆನ್ನಾಗಿರುತ್ತೆ. ಈಗ ಸಾಂಬಾರೆಲ್ಲ ಆಗಿತ್ತು. ಒಂದು ಕಡೆ ಅಮ್ಮ ದೋಸೆ ಹಾಕ್ತಾಯಿದ್ರು. ಸೊ ಫಸ್ಟು ನಾನು ಹಸ್ಬೆಂಡ್ಗೆ ಊಟ ಕೊಟ್ಬಿಟ್ಟು ಬಾಕ್ಸ್ಗಳನ್ನೆಲ್ಲ ಕಟ್ಬಿಟ್ಟು ಆಮೇಲೆ ನಾನು ಕೂಡ ಊಟ ತಿಂದು ಆಫೀಸ್ಗೆ ಹೋಗ್ತೀನಿ. ಹಾಗೆ ಊಟ ಎಲ್ಲ ಕೊಟ್ಟಾದಮೇಲೆ, ಬಾಕ್ಸ್ಗೆಲ್ಲ ಕಟ್ಟಾದಮೇಲೆ ಈಗ ನಾನು ಟಿಫನ್ನ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು 8:30 ಆಗಿದೆ. ನೋಡಿ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ರೋಡು. ಈ ರೋಡಲ್ಲಿ ನಾನು ನಡ್ಕೊಂಡು ಹೋಗೋ ಅಷ್ಟರಲ್ಲಿ ಅಷ್ಟು ಕಷ್ಟ ಆಗುತ್ತೆ. ಬಟ್ ಮಳೆ ಬಂದಾಗಂತೂ ಇದ್ದಿದ್ದು ಕಾಲಿಡೋದಕ್ಕಾಗಲ್ಲ. ಸೊ ಬಸ್ ಇಳಿದು ಬಂದ ಮೇಲೆ ಇದಿಷ್ಟು ಆಗಬೇಕು. ಹಾಗೆ ನನಗೆ ಆಫೀಸ್ ಇರೋದು 9:30. 9:30 to 5:30 ನಾನು ತೊಗೊಂಡಿರೋ ಟೈಮಿಂಗ್ಸ್ ಬಂದೆ. ಯಾಕಂದರೆ ನನಗೆ ಇಲ್ಲಿ ಬಸ್ಗೆ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ಆಲ್ರೆಡಿ ನಾನು ಫಸ್ಟು 10 to 6 o'clock ತೊಗೊಂಡಿದ್ದೆ. ಬಟ್ ಅದು ನನಗೆ ಅಡ್ಜಸ್ಟ್ ಆಗಲಿಲ್ಲ. ಸೊ ಅದರಿಂದ ಈಗ 9:30 to 5:30 ತೊಗೊಂಡಿದ್ದೀನಿ. ಯಾಕಂದರೆ ನಾನು ಮನೆಗೆ ಹೋಗೋಷ್ಟರಲ್ಲಿ ಕತ್ಲೆ ಆಗಿಬಿಡ್ತಿತ್ತು. ಬಟ್ ಆ ಥರ ಈ ರೋಡಲ್ಲೆಲ್ಲ ಹೋಗಕ್ಕೆ ಆಗ್ತಿರಲಿಲ್ಲ. ಸೊ ಅದರಿಂದ ಈಗ ಡೋರೆಲ್ಲ ಓಪನ್ ಮಾಡಿಕೊಂಡು ಒಳಗಡೆ ಬಂದಿದ್ದೀನಿ. ಆ್ಯಕ್ಚುಲಿ ಇದೇ ನೋಡಿ ಆಫೀಸು. ಇದು ನನ್ನ ಸಿಸ್ಟಮ್ಮು. ಸೊ ನನಗೆ ಕೊಟ್ಟಿರೋ ಸಿಸ್ಟಮ್ಮು. ಆ್ಯಕ್ಚುಲಿ ನಾನು ಲ್ಯಾಪ್ಟಾಪ್ ಕೂಡ ತಂದಿದ್ದೀನಿ. ಸೊ ಇದು ಸ್ವಲ್ಪ ಸ್ಲೋ ಇದೆ ಅಂದ್ಬಿಟ್ಟು ನಾನು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡ್ತೀನಿ ಸದ್ಯಕ್ಕೆ. ಅದು ರಿಪೇರಿ ಅಂದರೆ ಅದನ್ನು ರೆಡಿ ಮಾಡಿಸಿದ್ಮೇಲೆ ನೆಕ್ಸ್ಟು ನಾನು ಸಿಸ್ಟಮಲ್ಲೇ ಮಾಡ್ತೀನಿ. ಈಗ ಬಂದ ತಕ್ಷಣ ನಾನು ಫಸ್ಟು ಸಿಸ್ಟಮ್ನ ನಾನು ಆ್ಯಕ್ಚುಲಿ ಕೀಬೋರ್ಡ್ ಆದರೂ ಪರವಾಗಿಲ್ಲ, ಸಿಸ್ಟಮ್ ಆದರೂ ಪರವಾಗಿಲ್ಲ, ನಾನು ಕೈಗೆ ಮುಗಿದು ಮೇಲೆ ನಾನು ಕೆಲಸಗಳನ್ನ ಶುರು ಮಾಡ್ತೀನಿ. ಇದಿಷ್ಟು ಇವತ್ತಿನ ವ್ಲಾಗ್. ಹೇಗಿತ್ತು ಅನ್ನೋದನ್ನ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಫ್ರೆಂಡ್.